ಒಬ್ಬರು ಸಾಯೋವಾಗ ಮುಗುಳ್ನಗ್ತಾ ಸಾಯ್ತಾರೆ ಇನ್ನೊಬ್ಬರು ಅಪಘಾತದಲ್ಲಿ ಸಾಯ್ತಾರೆ ಅದು ಅವರ ಜೀವನದ ಬಗ್ಗೆ ಏನು ಸೂಚಿಸುತ್ತೆ ನನ್ನ ತಂದೆ ಬೆಂಕಿ ಅಪಘಾತದಲ್ಲಿ ಸತ್ರು ಅದರಿಂದ ಅವರು ಕೆಟ್ಟ ಜೀವನ ಸಾಗಿಸಿದ್ರು ಅಂತ ಹೇಳಬಹುದಾ ಏಕೆಂದ್ರೆ ಅದು ಅವರ ತಪ್ಪಿಂದಲೇ ಆಯಿತು ಬೆಂಕಿ ತಗುಲಿದ್ದು ಅವರ ತಪ್ಪಿಂದಲಾ ನೋಡಿ ಯಾರಾದರೂ ಸಾವಿನ ಕ್ಷಣದಲ್ಲಿ ಮುಗುಳ್ನಗಬೇಕಂದ್ರೆ ಖಂಡಿತವಾಗಿಯೂ ಅವರು ನಿರಾಳವಾಗಿ ಜೀವಿಸಿದ್ದಾರೆ ಸಾವು ಬಂದಾಗ ಅವರು ಮುಗುಳ್ನಗತಾ ತೆರಳಬಲ್ಲರು ಅಂತ ಆದರೆ ಖಂಡಿತವಾಗಿಯೂ ಅವರಿಗೆ ಜೀವನದ ಪ್ರಕ್ರಿಯೆ ಮೇಲೆ ಸ್ವಲ್ಪ ಹೆಚ್ಚು ಹಿಡಿತಾ ಇದೆ ಅಲ್ವಾ ಹೌದಾ ಅಲ್ವಾ ಸಾವು ಬರ್ತಿದೆ ಈ ಕ್ಷಣ ತೆರಳುತ್ತೀರಿ ಈ ಕ್ಷಣ ನೀವು ಮುಗುಳ್ ನಗುತ್ತಾ ಇದ್ರೆ ಯಾಕಂದ್ರೆ ಹೆಚ್ಚಿನವರು ಇಡೀ ಜೀವನದಲ್ಲೂ ನಗಲ್ಲ ಅಲ್ವಾ ಅಲ್ವಾಲ್ವಾ ಹೊರಗಡೆ ಎಷ್ಟು ಜನ ನಡೆದಾಡ್ತಿದ್ದಾರೆ ಇದು ವಸಂತ ಕಾಲ ಆದರೆ ಅವರ ಮುಖದಲ್ಲಿ ಮುಗುಳ್ ನಗು ಕಾಣಿಸಲ್ಲ ಪ್ರಕೃತಿಯಲ್ಲಿ ಎಲ್ಲಾನು ಮುಗುಳ್ ನಗುತ್ತ ಇದೆ ಆದ್ರೆ ಇವರು ಇಂಥವರು ಸಾವಿನ ಕ್ಷಣದಲ್ಲಿ ಮುಗುಳ್ ನಗತಾರ ಚಾನ್ಸೇ ಇಲ್ಲ ಅಲ್ವಾ ಯಾರಾದರೂ ಸಾವಿನ ಕ್ಷಣದಲ್ಲಿ ಮುಗುಳ್ನಗಬೇಕಂದ್ರೆ ಖಂಡಿತವಾಗಿ ಅವರಿಗೆ ಜೀವನದ ಮೇಲೆ ಸ್ವಲ್ಪ ಹೆಚ್ಚು ಹಿಡಿತ ಹೆಚ್ಚು ಪ್ರಭುತ್ವ ಇದೆ ಅಲ್ವಾ ಯಾರಾದರೂ ಅಪಘಾತದಲ್ಲಿ ಸಾಯೋದು ಅವರು ಜೀವಿಸಿದ ರೀತಿ ಬಗ್ಗೆ ಏನೂ ಸೂಚಿಸಬೇಕಾಗಿಲ್ಲ ನಾನು ಅದ್ಭುತವಾಗಿ ಜೀವಿಸಿರಬಹುದು ಆದರೆ ಇವತ್ತು ಡ್ರೈವ್ ಮಾಡೋವಾಗ ನೂರು ಮೈಲಿ ವೇಗದಲ್ಲಿ ಹೋಗುವಾಗ ಒಂದು ತಪ್ಪು ಮಾಡಿದರೆ ಸಾಕು ಒಂದು ತಪ್ಪು ಮಾಡಿದರೆ ಸಾಕು ನನ್ನ ಜೀವನ ಮುಗಿಬಹುದು ಅಲ್ವಾ ಹೌದು ತಾನೆ ಅದಕ್ಕೆ ನಾನು ಜೀವಿಸಿದ ರೀತಿಯೊಂದಿಗೆ ಸಂಬಂಧ ಇಲ್ಲ ಅದು ಡ್ರೈವಿಂಗ್ ಮಾಡೋವಾಗ ಆದ ಒಂದು ತಪ್ಪಷ್ಟೇ ನನ್ನ ಜೀವ ಹೋಗಬಹುದು ನಾನು ಕಾರಿನಲ್ಲೋ ಆಫೀಸಿನಲ್ಲೋ ಬೆಂಕಿ ತಗುಲಿ ಸುಟ್ಟು ಹೋಗ್ತಿದ್ರೆ ಸುಮ್ಮನೆ ಕೂತು ಮುಗಳ್ನಗ್ತಾ ಸಾಯೋದು ಬಹಳ ಕಷ್ಟ ಏಕೆಂದರೆ ನಿಮ್ಮ ದೇಹ ಇನ್ನೂ ಆರೋಗ್ಯವಂತವಾಗಿದೆ ಅದು ಸುಲಭವಾಗಿ ಸಾಯಲ್ಲ ಅದೀಗ ಸುಡ್ತಿದೆ ಬೆಂಕಿನೇ ನಿಮ್ಮನ್ನು ಕೊಲ್ಲಬೇಕು ಆದರೆ ಇನ್ನೊಬ್ಬರಿಗೆ ಏನೋ ಕಾರಣಕ್ಕೆ ಜೀವ ಕ್ಷೀಣಿಸಿದೆ ವೃದ್ಧಾಪ್ಯದಿಂದಲೋ ಬೇರೆ ಕಾರಣದಿಂದಲೋ ಜೀವಕಳೆ ಕುಂದಿದೆ ಅದು ಸುಲಭವಾಗಿ ಕಳಚುತ್ತೆ ಕಿತ್ತುಕೊಂಡು ಬರಬೇಕಾಗಿಲ್ಲ ನೀವು ಮತ್ತು ನಿಮ್ಮ ದೇಹದ ನಡುವೆ ಒಂದು ಬಂಧ ಇದೆ ನಿಮ್ಮ ಜೀವಶಕ್ತಿ ತುಂಬ ಜೀವಕಳೆಯಿಂದಿದ್ರೆ ಅದು ದೇಹವನ್ನು ಸುಲಭವಾಗಿ ಬಿಡಲ್ಲ ಸಮಯ ಕಳೆದ ಹಾಗೆ ನಿಧಾನವಾಗಿ ನಿಗದಿತ ಕರ್ಮ ಸವೆದು ಹೋದಾಗ ನಿಮ್ಮ ಜೀವಶಕ್ತಿ ಕ್ಷೀಣಿಸುತ್ತೆ ಅದು ಕ್ಷೀಣಿಸಿದಾಗ ಅದು ದೇಹದಿಂದ ಸುಲಭವಾಗಿ ಬೇರ್ಪಡುತ್ತೆ ಆ ಸಮಯದಲ್ಲಿ ಅದು ಒಬ್ಬರು ಮುಗುಳ್ನಗ್ತಾ ಸಾಯೋದಕ್ಕೆ ಹೆಚ್ಚು ಉತ್ತಮವಾದ ಅವಕಾಶ ಯಾಕಂದರೆ ನಿಮ್ಮನ್ನು ದೇಹದಿಂದ ಬೇರ್ಪಡಿಸೋದು ಸುಲಭ ಅದು ಪಕ್ವವಾಗಿದೆ ಅದು ಪಕ್ವವಾಗಿಲ್ಲದೇ ಇದ್ದಾಗ ಕೃತಕವಾಗಿ ಬಲವಂತವಾಗಿ ಬೇರ್ಪಡಿಸಿದ್ರೆ ಮುಗುಳ್ನಗತ ತೆರಳೋದು ಕಷ್ಟ ಆದರೆ ಅಸಾಧ್ಯವಲ್ಲ ಅಲ್ಲೂ ಅದು ಸಾಧ್ಯ ಈಗ ಒಂದು ವೇಳೆ ಕಾರು ಅಪಘಾತ ಆಗಿ ನಾನು ಸಾಯ್ತಿದ್ದೀನಿ ದೇಹದಲ್ಲಿ ಎಲ್ಲ ಮುರಿದಿದೆ ಅಯ್ಯೋ ದೇವ್ರೆ ಇಷ್ಟೆಲ್ಲ ವರ್ಷ ಆದಮೇಲೆ ಹೀಗೆ ಆಕ್ಸಿಡೆಂಟ್ ಆಗಿ ಸಾಯೋದ ಅಂತ ನಗುತ್ತಾ ಸಾಯಬಹುದು ಸಾಧ್ಯ ಇದೆ ನಾನು ನಕ್ಕೆ ನಗುತ್ತೀನಿ ನಾನು ಹಾಗೆ ಸತ್ರೆ ನಿಮಗೆ ಜಜ್ಜಿ ಹೋದ ಕಾರಿನೊಳಗೆ ನಾನು ನಗುತ್ತಾ ಸಿಗ್ತೀನಿ ಏಕೆಂದ್ರೆ ನನಗದರ ವಿಡಂಬನೆ ಕಾಣಿಸುತ್ತೆ ಎಷ್ಟೆಲ್ಲ ಹುಚ್ಚು ಡ್ರೈವಿಂಗ್ ಮಾಡಿದ್ದೀನಿ ಇವತ್ತು ಹೀಗೆ ಕ್ರಾಶ್ ಆಗ್ಬೇಕಿತ್ತ ಅಂತ ಇದು ಹೇಗಂದ್ರೆ ರೇಸಿಂಗ್ ಚಾಂಪಿಯನ್ ಒಬ್ಬ ಕಾರನ್ನ ಪಾರ್ಕಿಂಗ್ ಇಂದ ತೆಗಿಬೇಕಾದ್ರೆ ಗುದ್ದಿ ಸತ್ತು ಹೋದ ಹಾಗೆ ಬಹುಶಃ ಅವನು ನಗ್ತಾನೆ ಇಷ್ಟೆಲ್ಲ ರೇಸಿಂಗ್ ಮಾಡಿದ ಮೇಲೆ ಪಾರ್ಕಿಂಗಿಂದ ಕಾರ್ ತೆಗಿಬೇಕಾದ್ರೆ ಸಾಯ್ತಾ ಇದ್ದೀನಿ ಸಾಧ್ಯ ಇದೆ ಆದ್ರೆ ಅಲ್ಲಿ ಸ್ವಲ್ಪ ಸಂತುಲನೆ ಇದೆ ಅಂತರ್ಥ ಆದರೆ ಸಾಮಾನ್ಯವಾಗಿ ನೀವು ಜೀವಕಳೆಯಿಂದಿದ್ದಾಗ ದೇಹದಿಂದ ಅದನ್ನು ಹರಿದ್ರೆ ಅದರಲ್ಲಿ ಹಿಂಸೆ ನೋವು ನರಳಾಟ ಇರುತ್ತೆ ಆಗ ನಗೋದು ಕಷ್ಟ ಆಗುತ್ತೆ ಪ್ರಶ್ನೆ ನಗೋದು ನಗದೇ ಇರೋದ್ರದ್ದಲ್ಲ ಪ್ರಶ್ನೆ ಏನಂದ್ರೆ ಎಷ್ಟು ಅರಿವಿನೊಂದಿಗೆ ನಿರ್ಗಮಿಸ್ತಾ ಇದ್ದೀರಿ ಅನ್ನೋದು ಅರಿವಿನಲ್ಲಿದ್ದರೆ ಮಾತ್ರ ಮುಗುಳ್ ನಗಬಹುದು ಅಲ್ವಾ ಸನ್ನಿವೇಶದಲ್ಲಿ ಸಿಕ್ಕ ಹಾಕೊಂಡಿದ್ರೆ ನಗಕ್ಕಾಗಲ್ಲ ನೋಡಿ ರಸ್ತೆಯಲ್ಲಿರೋ ಜನರು ವಿಶೇಷವಾಗಿ ಯುರೋಪಿನಲ್ಲಿ ಅವರು ನಗದೇ ಇರೋದು ಜೀವನದಲ್ಲಿ ಏನೋ ಕಳ್ಕೊಂಡಿದ್ದಾರೆ ಅಂತಲ್ಲ ಅವರು ಯಾಕೆ ನಗುತ್ತಿಲ್ಲ ಅಂದರೆ ಅವರದ್ದೇ ಅಸಂಬದ್ಧದಲ್ಲಿ ಸಿಕ್ಕಾಕ್ಕೊಂಡಿದ್ದಾರೆ ಹಾಗೆ ಸಿಕ್ಕಾಕ್ಕೊಂಡಿದ್ದಾಗ ಅವರು ರಾಜನ ತರಹ ಬದುಕುತ್ತಿದ್ದರೂ ನಗಕ್ಕಾಗಲ್ಲ ಏಕೆಂದರೆ ಬದುಕಿನಲ್ಲಿ ಸಿಕ್ಕಾಕ್ಕೊಂಡಿದ್ದಾರೆ ಜೀವನ ಕೆಟ್ಟದಾಗಿದೆ ಅಂತಲ್ಲ ಅಲ್ವಾ ಅವರು ನಗದೇ ಇರೋದು ಊಟ ಮಾಡಿಲ್ಲ ಅಂತಲ್ಲ ಯಾಕೆ ನಗ್ತಿಲ್ಲ ಅಂದರೆ ಬದುಕಿನಲ್ಲಿ ಸಿಕ್ಕಾಕ್ಕೊಂಡಿದ್ದಾರೆ ಎಲ್ಲ ಚೆನ್ನಾಗಿ ನಡೀತಿರಬಹುದು ಆದರೆ ಎಷ್ಟು ಸಿಕ್ಕಿ ಬಿದ್ದಿದ್ದಾರೆ ಅಂದರೆ ನಗಕ್ಕಾಗಲ್ಲ ಹಾಗಾಗಿ ಅದು ಸಿಕ್ಕಿ ಹಾಕಿಕೊಳ್ಳುವಿಕೆ ಸಾವಿನ ಕ್ಷಣದಲ್ಲಿ ನೀವು ಮುಗುಳ್ ನಗ್ತೀರಾ ಇಲ್ವಾ ಅನ್ನೋದು ಜೀವನದಲ್ಲಿ ನೀವು ಎಷ್ಟು ಸಿಕ್ಕಾಕ್ಕೊಂಡಿದ್ದೀರಿ ಅನ್ನೋದನ್ನು ತೋರಿಸುತ್ತೆ ಹೇಗಿದ್ರೂ ಸಾಯ್ತೀರಿ ನಗ್ತಾ ಸಾಯೋದು ಒಳ್ಳೇದಲ್ವ ನನ್ನಿಂದ ದೀಕ್ಷೆ ಪಡ್ಕೊಂಡವರು ಖಂಡಿತ ಮುಗುಳ್ ನಗ್ತಾ ಸಾಯ್ಬೇಕು ಮುಗುಳ್ ನಗ್ತಾ ಬದುಕಬೇಕು ಮತ್ತು ಖಂಡಿತವಾಗಿ ಮುಗುಳ್ ನಗ್ತಾ ಸಾಯ್ಬೇಕು